ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಟ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೆಳೆಯರದ ನ್ಯೂ ಹಾಲೆಂಡ್ 4710 ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಕೊಡೋಯ್ತು. ಟ್ಯಾಕ್ಟರ್ ಒಂದೇ ಕೊಡೋಯ್ತು. ಇದಕ್ಕೆ ಮಾಡಲ್ ರೇಟ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಯಾರು ಹೊಸಬ್ರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಗೆಳೆಯರಿಲ್ಲ ಶೇರ್ ಮಾಡಿರಿ. ವಿಡಿಯೋ ಇಷ್ಟ ಹತ್ರ ಒಂದು ಲೈಕ್ ಮಾಡಿರಿ. ವಿಡಿಯೋ ಪೂರ್ತಿ ನೋಡಿರಿ. ಏನ್ರಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ. ಗೆಳೆಯರದ ನ್ಯೂ ಹಾಲೆಂಡ್ ಟ್ಯಾಕ್ಟರ್ ಕೊಡೋಯ್ತಿ. ಬಂಪರ್ ಮೀಡಿಯಮ್ದಾಗ ಐತಿ. ಹುಡ್ಡಾನಕ್ಕೂ ಇಲ್ಲ. ಹಿಂದಿಂಗಲ್ಲ ವೇಟ್ ಅದಾವ. ಟೈರ್ ಒಂದು 60% ಟೈರ್ ಅದಾವ. ಪವರ್ ಸ್ಟೇರಿಂಗ್ ಬರ್ತೈತಿ ಗೆಳೆಯರಿ. ಮತ್ತು ಇದ್ರ ಮಾಡಲ್ 2014 ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತೇಳ್ಯಾರ. CC ಕಂಡೀಷನ್ ಐತಿ ಗಾಡಿ. ಇನ್ಸೂರೆನ್ಸು ರನ್ನಿಂಗ್ ಐತಿ. ಇಷ್ಟ ಇದ್ರೆ ತೊಗೋಬೋದು. ಗಾಡಿ ಮಾತ್ರ ಮಸ್ತ್ ಮೈಂಟೈನ್ ಮಾಡ್ಯಾರ. ನಿಮ್ಗೆ ಇಷ್ಟ ಅನಿಸ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. ಈ ಲೊಕೇಶನ್ ಇದ್ರಾಗ ಹೇಳಿಲ್ಲವ್ರ. ನಿಮಗೆ ಬೇಕಾದ್ರೆ ಓನರ್ ನಂಬರ್ ಟೈಟಲ್ನ ಹಾಕಿರ್ತೀವಿ. ಹಚ್ಚಿ ಮಾತಾಡಿ ಲೊಕೇಶನ್ಗೆ ಹೋಗಿ ನೋಡಿರಿ. ಯಾವುದೇ ರೀತಿ ಫೋನ್ಯಾಗ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಮೊದಲು ಹೋಗಿ ಟ್ಯಾಕ್ಟರ್ ನೋಡಿರಿ. ನಿಮ್ಗೆ ಇಷ್ಟ ಆತಂದ್ರೆ ಅಮೌಂಟ್ ಕಟ್ಟಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಇದರ ಓನರ್ ಏನು ಪ್ರೈಸ್ ಏನಪ್ಪ ಅಂದ್ರೆ 2014 ಮಾಡಲ್ ಐತಿ. ಪ್ರೈಸ್ 3 ಲಕ್ಷ ಹೇಳ್ಯಾನ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ, ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಇದ್ರೆ ತೊಗೊಳ್ರಿ. ನಿಮಗೂ ಈ ರೀತಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್, ಟ್ರಾಲಿ, JCP, ಮೋಟರ್ ಸೈಕಲು, ಕಾರ್ ಗಾಡಿ, ಬೊಲೋರ ಕೊಡೋದು ಅಂದ್ರೆ ನಮ್ಮ ನಂಬರ್ ಕಳಿಸ್ರಿ. ಈ ಥರ ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನೀವು ಮನೆಯಲ್ಲಿ ಕುಳಿತು ನಿಮ್ಮ ವಾಹನಗಳನ್ನು ಮಾರಾಟ ಮಾಡ್ಬೋದು. ಗೆಳೆಯರಿ, ಚಾನೆಲ್ದಾಗ ಇಂಥವ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್, ಟ್ರಾಲಿಗಳ ಮಾರಾಟ ಮಾಡೋ ವಿಡಿಯೋಗಳು ಬರ್ತಾವ. ಹೊಸಬ್ರು ಯಾರು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಹತ್ರ ಒಂದು ಲೈಕ್ ಮಾಡಿರಿ. ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿರಿ. ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗಲಿ. ಇಂಥ ಹುಡುಕ್ಯಾಡ್ತಾರೆ ಸಿಗಂಗಿಲ್ಲ ಅಂತ ತಿಳಿಸೋದು ನಿಮ್ಗೆ. ಈ ನಮ್ಮ ವಿಡಿಯೋ ನೋಡಿದಂಥ ಅಣ್ಣಗಳಿಗೂ, ಮಾಮಗಳಿಗೂ, ಕಾಕಾಗಳಿಗೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.